ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಮೌನೇಶ್ವರ ಬಾರಿಕರ್ ಕಲ್ಪರಕ್ಷ ಐಎಎಸ್ ಕೆಎಸ್ ಅಕಾಡೆಮಿ ಧಾರವಾಡ ವಿನೋದ್ ಕುಮಾರ್ ಚವಾಣ್ ಮತ್ತು ಮೌನೇಶ್ವರ ಬಾರಿಕರ್ ಅವರ ಸಾರಥ್ಯದಲ್ಲಿ ಸತತವಾಗಿ 2ನೇ ವರ್ಷಕ್ಕೆ ದಾಖಲೆ ಇರತಕ್ಕಂತ ಈ ಸಂಸ್ಥೆ ಇಲ್ಲಿವರೆಗೂ ಐಎಎಸ್ ಕೆಎಎಸ್ ಪಿಎಸ್ಐ ಎಸ್ಡಿಎ ಎಫ್ಡಿಎ ಗ್ರೂಪ್ ಸಿ ಮತ್ತು ರೈಲ್ವೆ ಎಕ್ಸಾಮ್ಸ್ ಗಳಿಗೆ ಕೋಚಿಂಗ್ ಅನ್ನು ಕೊಡಲಾಗ್ತಾ ಇತ್ತು ಸೋ ನಮ್ಮ ಕಲ್ಪರಕ್ಷ ಐಎಎಸ್ ಕೆಎಸ್ ಅಕಾಡೆಮಿಯಲ್ಲಿ ಪ್ರಥಮ ಬಾರಿಗೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂದ್ರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹೊಸದಾಗಿ ಬ್ಯಾಚ್ ಗಳನ್ನು ಆರಂಭ ಮಾಡಿರುವಂತಕ್ಕಂತದ್ದು ಸೋ ಅಡ್ಮಿಷನ್ಸ್ ಓಪನ್ ಆಗಿದೆ ಸೋ ನೋಂದಣಿಗಾಗಿ ಈ ಒಂದು ಕಲ್ಪವೃಕ್ಷ ಐಎಎಸ್ ಕೆಎಸ್ ಅಕಾಡೆಮಿ ಧಾರವಾಡ ಜಯನಗರ ಫುಡ್ ಪ್ಲಾಜಾ ಎದುರುಗಡೆ ಬಸ್ಟೆಕ್ ಕಾಂಪ್ಲೆಕ್ಸ್ ಅಲ್ಲಿ ಇರತಕ್ಕಂತದ್ದು ಸೋ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ ಸೋ ನೋಟ್ ಡೌನ್ ಮಾಡ್ಕೊಳ್ಳಿ ಯಾರು ಟಿಇಟಿ ಗೆ ಅಪ್ಲಿಕೇಶನ್ ಅನ್ನು ಹಾಕ್ತಿರೋ ಯಾರು 3-4 ವರ್ಷ ಟಿಇಟಿ ಅನ್ನು ಬರೆದು ಫೇಲ್ ಆಗಿರ್ತಿರೋ ಸೋ ಹೊಸದಾಗಿ ಟಿಇಟಿ ಬ್ಯಾಚ್ ಗೆ ನೋಂದಣಿ ಮಾಡ್ಕೊಳ್ಳಿ ಸೋ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಸೋ ಕಾಂಟ್ಯಾಕ್ಟ್ ನಂಬರ್ ಅನ್ನು ನೀವು ನೋಟ್ ಡೌನ್ ಮಾಡ್ಕೊಂಡು ಎಚ್ಎನ್ಸಿ ಒಂದು ಟಿಇಟಿ ಬ್ಯಾಚ್ ಗೆ ನಿಮ್ಮ ರಿಜಿಸ್ಟ್ರೇಷನ್ ನೋಂದಣಿ ಮಾಡ್ಕೊಳ್ಳಿ ಸೋ ಅದೇ ರೀತಿಯಾಗಿ ಶಿಕ್ಷಕರ ನೇಮಕಾತಿ ಈಗ ನಡೆಯುತ್ತೋ ಇಲ್ವೋ ಅಂತಕಂತ ಗೊಂದಲ ಬಹಳ ಚೆನ್ನಾಗಿರುತ್ತೆ ಸೋ ಗೊತ್ತಿದೆ ನಿಮಗೆ ಕರ್ನಾಟಕದಲ್ಲಿ ಈಗಾಗಲೇ ದೇಶಾದ್ಯಂತ ಎನ್ಇಪಿ ಜಾರಿಯಲ್ಲಿದೆ ನ್ಯಾಷನಲ್ ಎಜುಕೇಶನಲ್ ಪಾಲಿಸಿ ಜಾರಿಯಲ್ಲಿದೆ ಸೋ ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಅದರ ಫಲವಾಗಿ 10,000 ಶಿಕ್ಷಕರ ನೇಮಕಾತಿ ಅನ್ನೋದಕ್ಕೆ ಈಗಾಗಲೇ ಸಿಟಿ ನಿಲ್ಲಿಸಿದೆ ಸೋ ಮುಂದಿನ 10,000 ಶಿಕ್ಷಕರ ನೇಮಕಾತಿ ಮಾಡಲಾಗುತ್ತದೆ ಅಂತ ಹೇಳಿ ಹೇಳಿದರೆ ಅದಕ್ಕೆ ಪೂರ್ವಭಾವಿಯಾಗಿ ಸನ್ಮಾನ್ಯ ಶಿಕ್ಷಣ ಸಚಿವರು ಬಿಸಿ ನಾಗೇಶ್ ಅವರು ಈಗಾಗಲೇ 2,500 ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗಾಗಿ 2,200 ಶಿಕ್ಷಕರ ಹುದ್ದೆಗಳು ಸಹ ಶಿಕ್ಷಕರು ದೈಹಿಕ ಶಿಕ್ಷಕರು ವಿಶೇಷ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲಾಗುವುದು ಅಂತ ಹೇಳಿ ಅಧಿಕೃತವಾಗಿ ಬಿತ್ತನ ಮಾಡಿರ್ತಾರೆ ಸೋ ಹಾಗಾದ್ರೆ ಈ ಶಿಕ್ಷಕರ ನೇಮಕಾತಿಗಾಗಿ ಟಿಇಟಿ ಹೇಗಿರುತ್ತೆ ಟಿಇಟಿ ಎಷ್ಟು ಮಾರ್ಕ್ಸ್ ಇರುತ್ತೆ ಎಷ್ಟು ಗಂಟೆ ಇರುತ್ತೆ ಸೋ ಹಾಗಾದ್ರೆ ಟಿಇಟಿ ಅಲ್ಲಿ ನಾವು ಏನೆಲ್ಲ ಕಲಿಯುತ್ತೇವೆ ಅಂತ ಹೇಳ್ತಕ್ಕಂಥದ್ದನ್ನ ನೋಡಿದ್ವಿ ಸೋ ನೋಡ್ಕೊಳ್ಳಿ ಹಾಗಾದ್ರೆ ಟಿಇಟಿ ಅಲ್ಲಿ ಮೊದಲ 2 ಹಂತ ಇರುತ್ತೆ ಸೋ ಒಂದೇದು 1ರಿಂದ 5ನೇ ತರಗತಿ ಅಂತ ಹೇಳ್ತಕ್ಕಂಥದ್ದು ಇದು ಪ್ರೈಮರಿ ಸೆಕ್ಷನ್ ಲೋಯರ್ ಪ್ರೈಮರಿ ಅಂತ ಹೇಳ್ತಕ್ಕಂಥದ್ವಿ ಸೋ ಇಲ್ಲಿ ನಿಮಗೆ 5 ಸಬ್ಜೆಕ್ಟ್ ಗಳು ಬರ್ತವೆ ಸೋ ಒಂದೇದು ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಬೆಳಗಾಗಿ ಅಂತ ಹೇಳ್ತಕ್ಕಂಥದ್ದು ಶಿಶು ಮನೋವಿಜ್ಞಾನ ಅಂತ ಹೇಳಿ 30 MCQs ಇರುತ್ತೆ 30 ಮಾರ್ಕ್ಸ್ ಇರುತ್ತೆ ಲ್ಯಾಂಗ್ವೇಜ್ 1 ಲ್ಯಾಂಗ್ವೇಜ್ 2 ಅಂತ 2 ಸಬ್ಜೆಕ್ಟ್ ಇರುತ್ತೆ ಇದನ್ನ ನೀವು ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಇವುಗಳನ್ನ ಆಯ್ಕೆ ಮಾಡಬಹುದು ಲ್ಯಾಂಗ್ವೇಜ್ 1 30 MCQs ಅಂಡ್ 30 ಮಾರ್ಕ್ಸ್ ಇರುತ್ತೆ ಲ್ಯಾಂಗ್ವೇಜ್ 2 ಇಂಗ್ಲಿಷ್ 30 MCQs ಅಂಡ್ 30 ಮಾರ್ಕ್ಸ್ ಇರುತ್ತೆ ಸೊ ಅದೇ ರೀತಿಯಾಗಿ ಮ್ಯಾಥಮೆಟಿಕ್ಸ್ ನೀವೇನಾದ್ರೂ ಬಿಎಸ್ಸಿ ಇಂದ ಬಿಎಡ್ ಮಾಡಿದ್ರೆ ಇಲ್ಲಿ ಮ್ಯಾಥಮೆಟಿಕ್ಸ್ ಬರ್ತಕ್ಕಂಥದ್ದು ಸೊ ಇಲ್ಲಿ ಏನಂತಂದ್ರೆ 30 ಮಾರ್ಕ್ಸ್ 30 MCQs ಇರುತ್ತೆ ಒಂದ್ ವೇಳೆ ನೀವು ಬಿಎ ಇಂದ ಬಿಎಡ್ ಮಾಡಿದ್ರೆ ಇಲ್ಲಿ ಸೋಷಿಯಲ್ ಸೈನ್ಸ್ ಬರುತ್ತೆ ಸೊ ಅದು 30 ಮಾರ್ಕ್ಸ್ ಅಂಡ್ 30 MCQs ಸೊ ಎನ್ವೈರನ್ಮೆಂಟಲ್ ಸೈನ್ಸ್ ಪರಿಸರ